नमस्कार डायरी मिरर के स्वागत नानु काव्य महाराष्ट्र महामैत्री बीजेपी सरकार शिवसैनिक जो पवर सोनिया कई जोड़े देवेंद्र नरेंद्र के महागात को ग्लस 14+12 स्नेह बस सूत्र दिन बंधन विशेष महामैत्री मर्म बीजेपी के महाघात बढ़िक महाराष्ट्र राजकीय हईड्राम के तेरे बीलों दिन हिवे शिवसेने एनसीपी कांग्रेस पक्ष महामैत्री ऐर्पट्टिद्दु बीजेपी सरकार रचिसलु सज्जागिवे बीजेपी बंधन कडिदुकोंडिरुव शिवसेने के एनसीपी शरद पवार कांग्रेस सोनिया गांधी कैजोडिसिद्दारे शिवसेने के सीएम पट्टवन्न कोडलु मुंदागिद्दारे हागाद्रे कट्ट हिंदुवादिगळु जात्यातीतर अनुबंध एष्टु दिन इरुत्ते महागातदल्लिरुव बीजेपी सुम्मने इरुत्ता बनी कंप्लीट डीटेल्स हेळ्तीवि महाराष्ट्र महामैत्री बीजेपी तर सरकार शिवसैनिक जो पवर सोनिया कई जोड़े देवेंद्र नरेंद्र के महाघात को ग्लस 14+12 स्नेह बेसद सूत्र एष्टु दिन ई बंधन इदे मुंबई राष्ट्र राजकारणदल्लू प्रमुख पात्र वहिसुत्ते 288 विधानसभा संख्या बल महाराष्ट्र असेंब्ली सरकार रचिसलू 145 सदस्य बल बेकु आदरे ई बारिया चुनावणेयल्ली यावुदे पक्षक्के बहुमत बंदिल्ल इदे कारणक्के कळेद 25 दिनगळिंद महाराष्ट्र महानाटकवे नडेयुत्तिदे कळेद 5 वर्ष आडळित नडेसिद्द बीजेपी शिवसेनेय मैत्री मुरिदु बिदिदे सीएम स्थान के देवेंद्र फडणवीस राजीनामे कोट्टिद्दारे यावुदे पक्षवु सरकार रचिसलु मुंदे बारद कारण सद्य के महाराष्ट्र राष्ट्रपति आल्विकेयन्नु हेरलागिदे आदरू यावुदे पक्ष सरकार रचिसलु बहुमतदोंदिगे मुंदादल्ली राष्ट्रपति आल्विके तेरवुगोळ्ळलिदे शुरुवायतु होसा समीकरण होसा पर्व वंदायतु शिवसेने एनसीपी कांग्रेस मैत्री यस कोनेगु वंदु तिंगळ बळिक महाराष्ट्र राजकीय हैड्रामक्के तेरे बीळो दिन हत्तिरवागिदे शिवसेने एनसीपी कांग्रेस मूरु पक्षगळ महामैत्री एर्पट्टिद्दु बीजेपी अतर सरकार रचिसलु सज्जागिवे बीजेपी बंद कड़ेकों शिवसेने एनसीपी शरद पवार कांग्रेस सोनिया गांधी कईजोड़े शिवसेने के सीएम पट्टू कट्ट हिंदुवादी शिवसेने जात्यातीत एनसीपी कांग्रेस अनुबंध दिन इतने महाघात बीजेपी सुम्ने महाराष्ट्र मुंदेन तीव्र कुतूहल के
ಮಹಾರಾಷ್ಟ್ರದ ರಾಜಕಾರಣ ಹೊಸ ಮೈತ್ರಿಕೂಟದತ್ತ ಹೊರಳ್ತಿರೋದು ನಿಚ್ಚಳವಾಗಿದೆ. ಶಿವಸೇನಾ ಮತ್ತು ಎನ್ಸಿಪಿ ಕಾಂಗ್ರೆಸ್ ಒಟ್ಟಾಗಿ ಸರ್ಕಾರ ರಚನೆಗೆ ಮುಂದಾಗಿದ್ದು ಶೀಘ್ರದಲ್ಲೇ ಕಾರ್ಯರೂಪಕ್ಕೆ ಬರಲಿದೆ. ಶಿವಸೇನಾ ನೇತೃತ್ವದಲ್ಲಿ ಸರ್ಕಾರ ರಚನೆಯಾಗಲಿದೆ. ಈ ಸರ್ಕಾರ 5 ವರ್ಷ ಅವಧಿಯನ್ನ ಪೂರ್ಣಗೊಳಿಸಲಿದೆ. ಮಧ್ಯಂತರ ಚುನಾವಣೆಗೆ ಅವಕಾಶ ಇರೋದಿಲ್ಲ ಅಂತ ಎನ್ಸಿಪಿ ಮುಖ್ಯಸ್ಥ ಶರದ್ ಪವಾರ್ ಶುಕ್ರವಾರ ಹೇಳಿದ್ದಾರೆ. ಶನಿವಾರ ಮುಂಬೈನಲ್ಲಿ ಮಾಧ್ಯಮಗಳೊಂದಿಗೆ ಮತ್ತೆ ಸ್ಪಷ್ಟಪಡಿಸಿರುವ ಶರದ್ ಪವಾರ್, ಹೌದು, ಅಭಿವೃದ್ಧಿ ಆಧಾರಿತ ಸ್ಥಿರ ಸರ್ಕಾರ ನೀಡಲು 3 ಪಕ್ಷಗಳು ಬಯಸಿವೆ. 5 ವರ್ಷ ಈ ಮೈತ್ರಿ ಸರ್ಕಾರ ಮುಂದುವರಿಯಲಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ये सरकार बनेगी, 5 साल चलेगी, 5 साल ये सरकार चलेगी, इस पर हम सब लोगों का ध्यान रहेगा. मगर ये बात सच है कि कांग्रेस पार्टी या एनसीपी हमेशा सेक्युलरिज्म की बात करते हैं. हम आइदर इस्लाम हो या हिंदू हो या बुद्ध, इसके खिलाफ नहीं है. मगर जब सरकार चलाना हो तब हम सेक्युलरिज्म के बारे में इंसिस्ट करने वाले लोग हैं. ಶಿವಸೇನೆಗೆ ಸಿಎಂ ಪಟ್ಟ, ಎನ್ಸಿಪಿ ಕೈ ಒಪ್ಪಿಗೆ. ಶಿವಸೇನೆಯ ಉದ್ಧವ್ ಠಾಕ್ರೆ ಆಗ್ತಾರ ಸಿಎಂ. ಇನ್ನು ಹೊಸ ಮೈತ್ರಿ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನ ಶಿವಸೇನೆ ಕೊಡಲು ಎನ್ಸಿಪಿ ಕಾಂಗ್ರೆಸ್ ಕೂಡ ಒಪ್ಪಿಕೊಂಡಿವೆ ಎನ್ನಲಾಗಿದೆ. ಮೊದಲಿನಿಂದಲೂ ಶಿವಸೇನೆ ಮುಖ್ಯಮಂತ್ರಿ ಪಟ್ಟಕ್ಕಾಗಿಯೇ ಫೈಟ್ ಮಾಡಿತ್ತು. ಇದೇ ಕಾರಣಕ್ಕೆ ಬಿಜೆಪಿಯ ಸ್ನೇಹವನ್ನ ಮುರ್ಕೊಂಡಿದ್ರು. ಶಿವಸೇನೆ ಮೋದಿ ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲವನ್ನ ವಾಪಸ್ ಪಡೆದು ಶಿವಸೇನೆಯ ಸಂಸದ ಸಂಜಯ್ ರಾವತ್ ಮೋದಿ ಕ್ಯಾಬಿನೆಟ್ನಿಂದ ಹೊರಬಂದಿದ್ರು. ಇಷ್ಟೆಲ್ಲ ಮಾಡಿದ ಶಿವಸೇನೆಗೆ ಮಹಾರಾಷ್ಟ್ರದ ಸಿಎಂ ಹುದ್ದೆ ಕೊಡಲೇಬೇಕು ಅಂತ ಪಟ್ಟು ಹಿಡಿದಿದ್ರು. ಕೊನೆಗೂ ಎನ್ಸಿಪಿಯ ಶರದ್ ಪವಾರ್ ಕಾಂಗ್ರೆಸ್ನ ಸೋನಿಯಾ ಗಾಂಧಿ ಬಳಿ ಮಾತನಾಡಿ ಶಿವಸೇನೆಗೆ ಸಿಎಂ ಹುದ್ದೆ ಬಿಟ್ಕೊಡಲು ತೀರ್ಮಾನಿಸಿದ್ದಾರೆ. ಶಿವಸೇನೆಗೆ ಸಿಎಂ ಹುದ್ದೆ ಬಿಟ್ಕೊಡೋ ಬಗ್ಗೆ ಎನ್ಸಿಪಿಯ ವಕ್ತಾರ ನವಾಬ್ ಮಲಿಕ್ ಕೂಡ ಸ್ಪಷ್ಟಪಡಿಸಿದ್ದಾರೆ. ಮುಖ್ಯಮಂತ್ರಿಯ ಹುದ್ದೆಯ ಕಾರಣಕ್ಕಾಗಿಯೇ ಶಿವಸೇನಾ ಬಿಜೆಪಿ ಜೊತೆಗಿನ ಮೈತ್ರಿ ಕಡಿದುಕೊಂಡಿದೆ. ಅವರ ಭಾವನೆಯನ್ನ ಗೌರವಿಸುವುದು ನಮ್ಮ ಕರ್ತವ್ಯ ಅಂತಿದ್ದಾರೆ. ಅಲ್ಲಿಗೆ ಶಿವಸೇನೆಗೆ ಮುಖ್ಯಮಂತ್ರಿ ಪಟ್ಟ ಖಚಿತವಾಗಿದೆ. ಸವಾಲ್ ಬಾರ್ ಬಾರ್ ಪೂಛಾ ಜಾ ರಹೇ ಕಿ ಶಿವಸೇನೆ ಕಾ ಮುಖ್ಯಮಂತ್ರಿ ಹೋಗಾ ಕ್ಯಾ? ಮುಖ್ಯಮಂತ್ರಿ ಕೆ ಪದ ಕೋ ಲೇಕೆ ಹಿ शिवसेना भारतीय जनता पार्टी के बीच में विवाद पैदा हुआ, तो निश्चित रूप से मुख्यमंत्री शिवसेना का होगा. शिवसेना को अपमानित किया गया है तो हमारी जिम्मेदारी बनती है कि उनका स्वाभिमान और सम्मान बनाए रखना, ये हमारी जिम्मेदारी है. और निश्चित रूप से हम उनका मुख्यमंत्री बनेगा, इस पे हम किसी भी प्रकार की हमारी आपत्ति नहीं. देहलियल्ले दाळा उरुळिस्तिद्दारे सोनिया. ಇನ್ನು 3 ಪಕ್ಷಗಳ ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮದ ಕರಡು ಸಿದ್ಧವಾಗಿದೆ. ಅದನ್ನ ಪಕ್ಷದ ನಾಯಕರ ಅನುಮೋದನೆಗಾಗಿ ಕಳಿಸಲಾಗಿದೆ ಅಂತಾನೂ ಎನ್ಸಿಪಿ ವಕ್ತಾರ ನವಾಬ್ ಮಲಿಕ್ ಸ್ಪಷ್ಟಪಡಿಸಿದ್ದಾರೆ. ಇದೇ ವಿಚಾರವಾಗಿ ಭಾನುವಾರ ಶರದ್ ಪವಾರ್ ಅವರು ಸೋನಿಯಾ ಗಾಂಧಿ ಅವರನ್ನ ದೆಹಲಿಯಲ್ಲಿ ಭೇಟಿ ಮಾಡಲಿದ್ದು ಸರ್ಕಾರ ರಚನೆಯ ಅಂತಿಮ ತೀರ್ಮಾನವನ್ನ ಆ ಸಭೆಯಲ್ಲಿ ಕೈಗೊಳ್ಳುವ ನಿರೀಕ್ಷೆ ಇದೆ. ದೆಹಲಿಯಲ್ಲೇ ಕೂತೆ ಸೋನಿಯಾ ಗಾಂಧಿ ದಾಳ ಉರುಳುತ್ತಿದ್ದು ಸಾಧ್ಯ ಸಾಧ್ಯತೆಗಳ ಬಗ್ಗೆ ಚರ್ಚಿಸುತ್ತಿದ್ದಾರೆ. ಕಳೆದ ವಾರವಷ್ಟೇ ಮಹಾರಾಷ್ಟ್ರ ಕಾಂಗ್ರೆಸ್ ಉಸ್ತುವಾರಿ ಮಲ್ಲಿಕಾರ್ಜುನ ಖರ್ಗೆ ಮತ್ತು ವೇಣುಗೋಪಾಲ್ ಜೊತೆ ಸುದೀರ್ಘ ಚರ್ಚೆ ನಡೆಸಿದ್ದ ಸೋನಿಯಾ ಗಾಂಧಿ ಯಾವುದೇ ನಿರ್ಣಯಕ್ಕೆ ಬಂದಿರಲಿಲ್ಲ. ಮಹಾರಾಷ್ಟ್ರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರೋಕ್ಕೂ ಮುನ್ನವೇ ಶಿವಸೇನೆ ಎನ್ಸಿಪಿ ಮತ್ತು ಕಾಂಗ್ರೆಸ್ ಬೆಂಬಲ ಕೇಳಿತ್ತು. ಆದರೆ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿಗೆ ಒಂದು ನಿರ್ಣಯಕ್ಕೆ ಬಂದಿರಲಿಲ್ಲ. ಕಾಂಗ್ರೆಸ್ ನಾಯಕರ ಜೊತೆ ಸರಣಿ ಸಭೆಗಳನ್ನ ನಡೆಸಿದ್ರು ಕೋಮುವಾದಿ ಶಿವಸೇನೆಗೆ ಬೆಂಬಲ ಕೊಡೋ ಬಗ್ಗೆ ಒಮ್ಮತಕ್ಕೆ ಬರಲಾಗಿರಲಿಲ್ಲ. ಇದೇ ಕಾರಣಕ್ಕೆ ಶಿವಸೇನೆ ಸರ್ಕಾರ ರಚಿಸಲು ಹಕ್ಕು ಮಂಡಿಸಲು ಸಾಧ್ಯವಾಗಿರಲಿಲ್ಲ. ಆದ್ರೀಗ ಎನ್ಸಿಪಿ ಶರದ್ ಪವಾರ್ ಮೂಲಕ ಸೋನಿಯಾ ಗಾಂಧಿ ಅವರನ್ನ ಮನವೊಲಿಸುವ ಪ್ರಯತ್ನ ನಡೆದಿದ್ದು ಕಾಂಗ್ರೆಸ್ ಬೆಂಬಲ ಕೊಡೋದು ಪಕ್ಕಾ ಆಗಿದೆ. ಸದ್ಯದಲ್ಲೇ ಮತ್ತೊಂದು ಸುತ್ತಿನ ಅಂತಿಮ ಮಾತುಕತೆ ನಡೆದು ಸರ್ಕಾರ ರಚಿಸಲು ಹಕ್ಕು ಮಂಡಿಸಲಿದ್ದಾರೆ ಎನ್ನಲಾಗ್ತಿದೆ. ಶ್ರೀ
ಶಿವಸೇನೆ ಎನ್ಸಿಪಿ ಕಾಂಗ್ರೆಸ್ ಒಟ್ಟಾಗಿ ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚಿಸಲು ಅಖಾಡ ಸಿದ್ಧವಾಗಿದೆ ಶಿವಸೇನೆಗೆ ಸಿಎಂ ಪಟ್ಟವನ್ನ ಕೊಡಲು ಒಪ್ಪಿಕೊಂಡಿದ್ದಾರೆ ಹಾಗಾದ್ರೆ ಈ ಮೂವರ ಮೈತ್ರಿ ಎಷ್ಟರ ಮಟ್ಟಿಗೆ ಸಾಧ್ಯ ಒಟ್ಟಿಗೆ ಇರ್ತಾರಾ ಅದ್ಯಾಕೆ ಅಂತ ಹೇಳ್ತೀವಿ ಸ್ಮಾಲ್ ಬ್ರೇಕ್ ನಂತರ ಶಿವಸೇನೆ ಕಟ್ಟ ಹಿಂದೂವಾದಿ ಪಕ್ಷ ಎನ್ಸಿಪಿ ಕಾಂಗ್ರೆಸ್ ಜಾತ್ಯತೀತವನ್ನ ಪ್ರತಿಪಾದಿಸುವ ಪಕ್ಷಗಳು ಈ ಮೂವರು ಒಂದಾಗಿ ಮಹಾರಾಷ್ಟ್ರದಲ್ಲಿ ಮೈತ್ರಿ ಸರ್ಕಾರ ರಚಿಸಲು ಹೊರಟಿದ್ದಾರೆ ಇದು ಸಾಧ್ಯವಾಗುತ್ತಾ ಎಷ್ಟು ದಿನ ಇವರ ಸ್ನೇಹ ಬಂಧ ಇರುತ್ತೆ ಅತ್ತ ಕುದಿಯುತ್ತಿರುವ ಬಿಜೆಪಿಯವರು ಸುಮ್ಮನೆ ಇರ್ತಾರಾ ಶಿವಸೇನೆ ಸರ್ಕಾರ ರಚಿಸಲು ಬಿಡ್ತಾರಾ ಅನ್ನೋ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ ಶಿವಸೇನೆ ಎನ್ಸಿಪಿ ಕಾಂಗ್ರೆಸ್ ಮೈತ್ರಿ ಎಷ್ಟು ದಿನ ಹಿಂದೂವಾದಿಗಳು ಜಾತ್ಯಾತೀತರು ಒಂದಾಗ್ತಾರ ಕುದಿಯುತ್ತಿರೋ ಕೇಸರಿ ಪಡೆ ಸುಮ್ಮನೆ ಇರುತ್ತಾ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಮಹಾರಾಷ್ಟ್ರದ ಮಾಜಿ ಸಿಎಂ ದೇವೇಂದ್ರ ಫಡ್ನವೀಸ್ ಶಿವಸೇನೆ ಮುಖ್ಯಸ್ಥ ಉದ್ಧವ್ ಠಾಕ್ರೆ ಈ ಮೂವರು ಒಂದು ಕಾಲದ ಮಿತ್ರರು ಮಹಾರಾಷ್ಟ್ರದಲ್ಲಿ ಒಟ್ಟಿಗೆ ಚುನಾವಣೆಯನ್ನು ಎದುರಿಸಿದ್ದವರು ಬಿಜೆಪಿ ಜೊತೆಗೆ ಶಿವಸೇನೆ ಚುನಾವಣಾ ಪೂರ್ವ ಮೈತ್ರಿಯನ್ನೂ ಮಾಡಿಕೊಂಡಿತ್ತು ಬಿಜೆಪಿ ಚಾಣಕ್ಯ ಅಮಿತ್ ಶಾ ರವರೇ ಮುಂಬೈಗೆ ಧಾವಿಸಿ ಶಿವಸೇನೆಯ ಸ್ನೇಹ ಬೆಳೆಸಿದ್ರು 155 ಸ್ಥಾನಗಳಲ್ಲಿ ಬಿಜೆಪಿ ಸ್ಪರ್ಧಿಸಿದ್ರೆ 130ರಲ್ಲಿ ಶಿವಸೇನೆ ಸ್ಪರ್ಧಿಸಿತ್ತು ಎಂದೆಂದಿಗೂ ಹೀಗೆಯೇ ಮಿತ್ರರಾಗಿಯೇ ಇರ್ತೇವೆ ಅಂತ ತೋರಿಸಿದ್ರು ಚುನಾವಣೆ ಮುಗಿದು ಫಲಿತಾಂಶ ಬಂದಿದ್ದೇ ತಡ ಮಿತ್ರರಲ್ಲೇ ಒಡಕು ಶುರುವಾಯಿತು ಅದೇ ಮಿತ್ರರು ದೂರ ದೂರವಾಗಿದ್ದು ಬದ್ಧ ಶತ್ರುಗಳಾಗಿದ್ದಾರೆ ಅಧಿಕಾರ ಅನ್ನೋದು ಎಲ್ಲವನ್ನ ಮೀರಿತ್ತು ಅಧಿಕಾರಕ್ಕಾಗಿ ರಾಜಕೀಯದಲ್ಲಿ ಮಿತ್ರರು ಶತ್ರುಗಳಾಗ್ತಾರೆ ಶತ್ರುಗಳು ಮಿತ್ರರಾಗ್ತಾರೆ ಸದ್ಯ ಮಹಾರಾಷ್ಟ್ರದಲ್ಲಾಗ್ತಿರೋದು ಇದೇನೆ ಶಿವಸೇನೆ ಬಿಜೆಪಿ 5 ವರ್ಷದ ಸ್ನೇಹಿತರು ಆದರೆ ಮುಖ್ಯಮಂತ್ರಿ ಪಟ್ಟಕ್ಕಾಗಿಯೇ ಇಬ್ಬರು ಕಿತ್ತಾಡ್ಕೊಂಡಿದ್ದು ಸ್ನೇಹವನ್ನೇ ಮುರ್ಕೊಂಡಿದ್ದಾರೆ ಅದೇ ಸಿಎಂ ಪಟ್ಟಕ್ಕಾಗಿ ತಮ್ಮ ಸಿದ್ಧಾಂತವನ್ನು ಮರೆತು ಶಿವಸೇನೆ ತಮ್ಮ ಬದ್ಧ ಶತ್ರು ಎನ್ಸಿಪಿ ಬೆಂಬಲವನ್ನು ಕೇಳ್ತಿದೆ ಎನ್ಸಿಪಿ ಮುಖ್ಯಸ್ಥ ಶರದ್ ಪವಾರ್ಗೂ ವಯಸ್ಸಾಗಿದೆ ಮಗ ಅಜಿತ್ ಪವಾರ್ಗೆ ಪಕ್ಷದ ಉಸ್ತುವಾರಿ ಹಸ್ತಾಂತರವಾಗಿದ್ದರೂ ಅಧಿಕಾರ ಇಲ್ಲದೆ ತೀವ್ರ ಸಂಕಷ್ಟದಲ್ಲಿದೆ ಹೀಗಾಗಿ ಕೊನೆ ಬಾರಿಗೆ ಮತ್ತೊಮ್ಮೆ ಪಕ್ಷವನ್ನು ಅಧಿಕಾರಕ್ಕೆ ತರೋ ಅವಕಾಶ ಶರದ್ ಪವಾರ್ ಮನೆ ಬಾಗಿಲಿಗೆ ಬಂದಿದೆ ಶಿವಸೇನೆ 56 ಸೀಟು ಗೆದ್ದಿದೆ ಎನ್ಸಿಪಿ 55 ಸೀಟು ಗೆದ್ದಿದ್ದು ಇವರ ಮೈತ್ರಿಗೆ 44 ಸೀಟು ಗೆದ್ದಿರೋ ಕಾಂಗ್ರೆಸ್ ಬೆಂಬಲ ಬೇಕೇ ಬೇಕು ಆದರೆ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿಗೆ ಶಿವಸೇನೆ ಜೊತೆ ಕೈ ಜೋಡಿಸೋದು ಇಷ್ಟ ಇರಲಿಲ್ಲ ವಿರೋಧ ಪಕ್ಷದಲ್ಲೇ ಇದ್ದು ಕೆಲಸ ಮಾಡೋಣ ಅನ್ನೋ ಮನಸ್ಥಿತಿಯಲ್ಲಿದ್ರು ಆದರೆ ಎನ್ಸಿಪಿಯ ಶರದ್ ಪವಾರ್ಗೆ ಪಕ್ಷವನ್ನು ಉಳಿಸಿಕೊಳ್ಳಲು ಅಧಿಕಾರದ ಅನಿವಾರ್ಯ ಇತ್ತು ಅಲ್ಲದೆ ತಮ್ಮ ಮಗ ಅಜಿತ್ ಪವಾರನ್ನ ಸಿಎಂ ಅಥವಾ ಡಿಸಿಎಂ ಮಾಡಿ ಕಣ್ಣಾರೆ ಕೊನೆಯದಾಗಿ ನೋಡಿ ಕಣ್ಮುಚ್ಚೋ ಆಸೆಯು ಇಳಿವಯಸ್ಸಿನ ಪವಾರ್ ಅವರಿಗಿತ್ತು ಈ ಕಾರಣಕ್ಕೆ ಸೋನಿಯಾ ಗಾಂಧಿ ಬಳಿ ದೌಡಾಯಿಸಿ ಶಿವಸೇನೆಗೆ ಬೆಂಬಲ ಕೊಡುವಂತೆ ಮನವೊಲಿಸಿದ್ದಾರೆ ಬಹುಕಾಲದ ಆಪ್ತ ಶರದ್ ಪವಾರ್ ಮಾತಿಗೆ ಸೋನಿಯಾ ಮೇಡಂ ಕೂಡ ಓಕೆ ಅಂದಿದ್ದು ಸರ್ಕಾರ ರಚನೆಯ ರೂಪುರೇಷೆಯಷ್ಟೇ ಸಿದ್ಧವಾಗಬೇಕಿದೆ ಮಹಾಸರ್ಕಾರದಲ್ಲಿ 3 ಪಾಲುದಾರರು ಶಿವಸೇನೆಗೆ ಸಿಎಂ ಎನ್ಸಿಪಿಗೂ ಡಿಸಿಎಂ ಕೈಗೂ ಡಿಸಿಎಂ ಹೌದು ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚಿಸಲು ಹೊರಟಿರೋ 3 ಪಕ್ಷಗಳು ಸಾಮಾನ್ಯದ ಪಕ್ಷಗಳಲ್ಲ ಎನ್ಸಿಪಿ ಕಾಂಗ್ರೆಸ್ ಸ್ವತಂತ್ರವಾಗಿ ರಾಜ್ಯವನ್ನ ಆಳಿರುವ ಪಕ್ಷಗಳು ಶಿವಸೇನೆ ಕೂಡ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಅಧಿಕಾರದ ರುಚಿ ನೋಡಿರೋ ಪಕ್ಷ ಇಂಥ ಬಲಿಷ್ಠ ಪಾರ್ಟಿಗಳು ಒಂದಾಗಿ ಮೈತ್ರಿ ಸರ್ಕಾರ ರಚಿಸೋದಂದ್ರೆ ಸುಮ್ಮನೆ ಮಾತಲ್ಲ ಮುಖ್ಯವಾಗಿ ಶಿವಸೇನೆ ಅನ್ನೋದು ಕಟ್ಟ ಕೋಮುವಾದಿ ಪಕ್ಷ ಹಿಂದೂಗಳಿಗೋಸ್ಕರ ಪಕ್ಷವನ್ನ ಸ್ಥಾಪಿಸಿದ್ದೇವೆ ಅಂತ ಘೋಷಿಸಿಕೊಂಡಿದ್ದವರು ಆದರೆ ಎನ್ಸಿಪಿ ಕಾಂಗ್ರೆಸ್ನಲ್ಲಿ ಎಲ್ಲ ಜಾತಿ ಧರ್ಮದವರೆಗೂ ಮಣೆ ಹಾಕಲಾಗಿದೆ ಎನ್ಸಿಪಿಯ ವಕ್ತಾರ ಕೂಡ ಮುಸ್ಲಿಂನ ಮಲಿಕ್ ಕಾಂಗ್ರೆಸ್ನಲ್ಲೂ ಮುಸ್ಲಿಂ ಅವರಿಗೆ ಪ್ರಮುಖ ಹುದ್ದೆ ಇದೆ ಇಂಥವರು ಕೋಮುವಾದಿ ಶಿವಸೇನೆ ಜೊತೆ ಕೈ ಜೋಡಿಸ್ತಿರೋದು ಸಾಕಷ್ಟು ಕುತೂಹಲ ಮೂಡಿಸಿದೆ ನಾವು ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಒಂದಾಗಿದ್ದೇವೆ ಸ್ಥಿರ ಸರ್ಕಾರ ಕೊಡ್ತೇವೆ ಅಂತ ಸ್ವತಃ ಶರದ್ ಪವಾರ್ ಅವರೇ ಹೇಳಿದ್ರು ಅಧಿಕಾರದ ಮುಂದೆ ಎಲ್ಲವೂ ಅಗಣ್ಯ ಅನಿಸುತ್ತೆ ಅಂದಹಾಗೆ ಈ 3 ಮಿತ್ರ ಸಂಧಾನ ಸೂತ್ರವು ಸಿದ್ಧವಾಗಿದೆ ಅಧಿಕಾರವನ್ನ 3 ಹಂಚಿಕೊಂಡಿದ್ದಾರೆ ಶಿವಸೇನೆಗೆ ಮುಖ್ಯಮಂತ್ರಿ ಪಟ್ಟ ಕೊಡುವುದು ಜೊತೆಗೆ 16 ಅಥವಾ 14 ಸಚಿವ ಸ್ಥಾನ ಕೊಡುವುದು ಇನ್ನು 2ನೇ ದೊಡ್ಡ ಪಕ್ಷ ಎನ್ಸಿಪಿಗೆ ಉಪಮುಖ್ಯಮಂತ್ರಿ ಹುದ್ದೆ ಜೊತೆಗೆ 14 ಸಚಿವ ಸ್ಥಾನ 3ನೇ ಪಕ್ಷ ಕಾಂಗ್ರೆಸ್ಗೂ 1 ಡಿಸಿಎಂ ಹುದ್ದೆ ಜೊತೆಗೆ 12 ಸಚಿವ ಸ್ಥಾನ ಕೊಡೋ ಹಂಚಿಕೆ ಸೂತ್ರ ಸಿದ್ಧವಾಗಿದೆ
ಇದಕ್ಕೆ ಸೋನಿಯಾ ಗಾಂಧಿ ಅಧಿಕೃತ ಒಪ್ಪಿಗೆ ಕೊಡಬೇಕಿದೆ ಅಷ್ಟೇ 50 ವರ್ಷಗಳ ಬಳಿಕ ಠಾಕ್ರೆ ಕುಟುಂಬದ ಪಾಲಿಟಿಕ್ಸ್ ಉದ್ದವ್ ಠಾಕ್ರೆಗೆ ಸಿಗುತ್ತಾ ಮಹಾ ಸಿಎಂ ಪಟ್ಟ ಬಾಲಸಾಹೇಬ್ ಠಾಕ್ರೆ ಶಿವಸೇನೆಯ ಸಂಸ್ಥಾಪಕ ಕಟ್ಟ ಹಿಂದುವಾದಿ ಹಿಂದೂಸ್ತಾನದಲ್ಲಿ ಹಿಂದೂಗಳದ್ದೇ ಮೇಲುಗೈ ಸ್ಥಳೀಯ ಭಾಷೆ ಮರಾಠಿಯೇ ಮಹಾರಾಷ್ಟ್ರದ ಜೀವಾಳ ಶಿವಾಜಿ ಮಹಾರಾಜ್ ಕಟ್ಟಿದ ನಾಡಿನಲ್ಲಿ ಮರಾಠರೇ ಸಾರ್ವಭೌಮರು ಅಂತ ಗರ್ಜಿಸಿದ ಹುಲಿ ಬಾಲಸಾಹೇಬ್ ಠಾಕ್ರೆ ಬಾಲ ಠಾಕ್ರೆ ನಂತರ ಅವರ ಹಾದಿಯಲ್ಲಿ ಮಗ ಉದ್ದವ್ ಠಾಕ್ರೆ ಶಿವಸೇನೆ ಸಂಘಟನೆಯನ್ನ ಮುಂದುವರೆಸಿದ್ರು ಮಹಾರಾಷ್ಟ್ರ ಅಷ್ಟೇ ಅಲ್ಲ ಇಡೀ ದೇಶವೇ ಗುರುತಿಸುವಂತೆ ಮಾಡಿದ್ರು ಮುಂಬೈನಲ್ಲಿ ಗಲಾಟೆ ಗಲಭೆಗಳಿಂದಲೇ ವಿವಾದ ಸೃಷ್ಟಿಸುತ್ತಲೇ ಶಿವಸೈನಿಕರು ವಿಜೃಂಭಿಸಿದ್ರು ಕೊನೆಗೊಂದಿನ ಶಿವಸೇನೆ ರಾಜ್ಯ ರಾಜಕೀಯಕ್ಕೆ ಬಂದು ಜನಸೇವೆಯನ್ನ ಮಾಡಲು ಮುಂದಾಯಿತು ಆದರೆ ಶಿವಸೇನೆ ಸಂಸ್ಥಾಪಕ ಠಾಕ್ರೆ ಕುಟುಂಬದವರು ಮಾತ್ರ ರಾಜಕೀಯದಿಂದ ದೂರವೇ ಉಳಿದಿದ್ರು ಶಿವಸೇನೆ ಸ್ಥಾಪಿಸಿ 50 ವರ್ಷವಾದ ಬಳಿಕ ಠಾಕ್ರೆ ಕುಟುಂಬ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದೆ ಹೌದು ಬಾಲ ಠಾಕ್ರೆ ಮೊಮ್ಮಗ ಆದಿತ್ಯ ಠಾಕ್ರೆ ರಾಜಕೀಯ ರಂಗ ಪ್ರವೇಶವಾಗಿದೆ ಇದೇ ಮೊದಲ ಬಾರಿ ಆದಿತ್ಯ ಠಾಕ್ರೆ ಮಹಾರಾಷ್ಟ್ರದ ವಾರ್ಲಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ದು ಭರ್ಜರಿ ಜಯ ಗಳಿಸಿದ್ದಾರೆ ತಾತ ಬಾಲ ಠಾಕ್ರೆ ಅಪ್ಪ ಉದ್ದವ್ ಠಾಕ್ರೆ ಮಾಡಿದ ಕೆಲಸವನ್ನ ಯುವಕ ಆದಿತ್ಯ ಮಾಡಲು ಹೊರಟಿದ್ದಾರೆ ಯಾವಾಗ ಮಗನಿಗೆ ಚುನಾವಣೆಯಲ್ಲಿ ಭರ್ಜರಿ ಜಯ ಸಿಕ್ತೋ ಅಪ್ಪ ಉದ್ದವ್ ಠಾಕ್ರೆಗೂ ರಾಜಕೀಯದ ಮೋಹ ಬಂತು ನಮ್ಮ ಕುಟುಂಬವೇ ಸಿಎಂ ಪಟ್ಟಕ್ಕೇರಬೇಕು ಅಂತ ಬಿಜೆಪಿಯೊಂದಿಗೂ ಕಿತ್ತಾಡಿ ದೂರವಾದ್ರು ಇದೀಗ ಎನ್ಸಿಪಿ ಕಾಂಗ್ರೆಸ್ ಬೆಂಬಲದೊಂದಿಗೆ ಉದ್ದವ್ ಠಾಕ್ರೆಯೇ ಸಿಎಂ ಆಗೋ ಎಲ್ಲ ಸಾಧ್ಯತೆಗಳೂ ಇವೆ ಮಹಾರಾಷ್ಟ್ರದಲ್ಲಿ ಹೊಸ ಮೈತ್ರಿ ಹೊಸ ಸರ್ಕಾರಕ್ಕೆ ವೇದಿಕೆ ಸಿದ್ಧವಾಗಿದೆ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ ಹೊರಟ ಮೋದಿ ಮತ್ತು ಅಮಿತ್ ಶಾಗೆ ನಿದ್ದೆಯೇ ಇಲ್ಲದಂತಾಗಿದೆ ಅಂದಹಾಗೆ ಮಹಾರಾಷ್ಟ್ರದ ಎಫೆಕ್ಟ್ ನಮ್ಮ ಕರ್ನಾಟಕಕ್ಕೂ ತಟ್ಟೋ ಸಾಧ್ಯತೆ ಇದೆ ಅದೇಗೆ ಅಂತ ಹೇಳ್ತೀವಿ ಮತ್ತೊಂದು ಬ್ರೇಕ್ ನಂತರ 5 ವರ್ಷ ಆಡಳಿತ ನಡೆಸಿದ್ರು ಮಹಾರಾಷ್ಟ್ರದಲ್ಲಿ ಬಿಜೆಪಿ ಮತ್ತೆ ಅಧಿಕಾರ ಹಿಡಿಯಲಾಗಲಿಲ್ಲ ಬಹುಕಾಲದ ಮಿತ್ರ ಶಿವಸೇನೆಯೇ ಕೈಕೊಟ್ಟು ಹೋಗಿದೆ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ ಹೊರಟ ಮೋದಿ ಮತ್ತು ಅಮಿತ್ ಶಾ ಜೋಡಿಗೆ ಭಾರಿ ಹಿನ್ನಡೆ ಆಗಿದೆ ಮಹಾರಾಷ್ಟ್ರದಂತೆಯೇ ನಮ್ಮ ಕರ್ನಾಟಕದಲ್ಲೂ ಬಿಜೆಪಿಗೆ ಪೆಟ್ಟು ಬೀಳೋ ಭೀತಿ ಇದೆ ಅದೇಗೆ ಅಂತೀರಾ ಬನ್ನಿ ಹೇಳ್ತೀವಿ ಮಹಾಮೈತ್ರಿ ಸರ್ಕಾರ ಸೊರಗಿದ ಕೈಗೆ ಟಾನಿಕ್ ಕರ್ನಾಟಕದ ಬಿಜೆಪಿಗೂ ತಟ್ಟುತ್ತಾ ಮಹಾಘಾತ ಮಹಾರಾಷ್ಟ್ರದಲ್ಲಿ ಮೈತ್ರಿಕೂಟ ಸರ್ಕಾರ ರಚಿಸಿದ್ರೆ ನೆರೆಯ ನಮ್ಮ ರಾಜ್ಯಕ್ಕೂ ಪ್ರಭಾವ ಬೀರುತ್ತೆ ಯಾಕಂದ್ರೆ ಮಹಾರಾಷ್ಟ್ರ ನಮ್ಮ ಉತ್ತರ ಕರ್ನಾಟಕದ ಗಡಿಗೆ ಹೊಂದಿಕೊಂಡಿರೋ ರಾಜ್ಯ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳು ಮಹಾರಾಷ್ಟ್ರದ ಜೊತೆ ನಂಟು ಹೊಂದಿವೆ ಮಹಾರಾಜಕೀಯಕ್ಕೂ ಮುಂಬೈ ಕರ್ನಾಟಕದ ಬಹುತೇಕ ಜಿಲ್ಲೆಗಳಿಗೆ ರಾಜಕೀಯದ ಸಂಬಂಧವೂ ಇದೆ ಮುಖ್ಯವಾಗಿ ಬೆಳಗಾವಿ ವಿಜಯಪುರಕ್ಕೆ ಮಹಾರಾಷ್ಟ್ರದ ನಂಟು ಜಾಸ್ತಿನೇ ಇದೆ ಹೀಗಾಗಿ ಮಹಾರಾಷ್ಟ್ರದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಮುಂಬೈ ಕರ್ನಾಟಕದ ಜನರಿಗೂ ಹೆಚ್ಚು ಕುತೂಹಲ ಇರುತ್ತೆ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಬಂದರೂ ಮಹಾರಾಷ್ಟ್ರನೇ ಕಾರಣ ಬರ ಬಂದರೂ ಮಹಾರಾಷ್ಟ್ರನೇ ಕಾರಣವಾಗುತ್ತೆ ಮಹಾರಾಷ್ಟ್ರದ ಕೊಯ್ನಾ ಡ್ಯಾಮ್ನಿಂದ ಜಾಸ್ತಿ ನೀರು ಬಿಟ್ಟರೆ ನಮ್ಮ ವಿಜಯಪುರ ಬಾಗಲಕೋಟೆ ಯಾದಗಿರಿ ಸೇರಿದಂತೆ ಕೃಷ್ಣಾ ನದಿ ಪಾತ್ರದ ಜನರು ಮುಳುಗೋಗ್ತಾರೆ ಬೇಸಿಗೆಯಲ್ಲಿ ಡ್ಯಾಮ್ನಿಂದ ಕೃಷ್ಣಾ ನದಿಗೆ ನೀರು ಬಿಡಲಿಲ್ಲ ಅಂದರೆ ಕುಡಿಯೋಕೆ ನೀರಿಲ್ಲದೆ ಜನ ಸಾಯ್ತಾರೆ ಹೀಗಾಗಿ ಮಹಾರಾಷ್ಟ್ರ ಸರ್ಕಾರವೇ ಮನಸ್ಸು ಮಾಡಿ ನೀರು ಬಿಡಬೇಕಿದೆ ಅದರಿಂದ ಅಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಉತ್ತರ ಕರ್ನಾಟಕದ ಜನರಿಗೆ ತುಂಬಾನೇ ಮುಖ್ಯವಾಗಿದೆ ಅಷ್ಟೇ ಅಲ್ಲ ರಾಜಕೀಯವಾಗಿಯೂ ನಮ್ಮ ಕರ್ನಾಟಕದ ಪಕ್ಷಗಳಿಗೂ ಮಹಾರಾಷ್ಟ್ರ ರಾಜಕೀಯ ತುಂಬಾನೇ ಮುಖ್ಯ ಉಪಚುನಾವಣೆಗೆ ತಟ್ಟುತ್ತಾ ಮಹಾ ಎಫೆಕ್ಟ್ ಹೌದು ಮಹಾರಾಷ್ಟ್ರದಲ್ಲಿ ಮೊನ್ನೆಯಷ್ಟೇ ನಡೆದ ಚುನಾವಣೆಯಲ್ಲಿ ಪಕ್ಷಾಂತರಿಗಳಿಗೆ ಅಲ್ಲಿನ ಮತದಾರರು ಸೋಲಿನ ಪಾಠ ಕಲಿಸಿದ್ದಾರೆ ಎನ್ಸಿಪಿ ಕಾಂಗ್ರೆಸ್ ಬಿಟ್ಟು ಶಿವಸೇನೆ ಬಿಜೆಪಿಗೆ ಸೇರಿದ್ದ 20ಕ್ಕೂ ಹೆಚ್ಚು ಪಕ್ಷಾಂತರಿಗಳಿಗೆ ಸೋಲಾಗಿದೆ ಶಿವಸೇನೆಗೆ ಹೋಗಿದ್ದವರು ಸೋತು ಶರಣಾಗಿದ್ರು ಅತ್ತ ಗುಜರಾತ್ನಲ್ಲಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಜಂಪ್ ಮಾಡಿದ್ದ ಅಲ್ಪೇಶ್ ಠಾಕೂರ್ಗೂ ಮತದಾರರು ಸೋಲಿನ ಪಾಠ ಹೇಳಿದ್ರು ಜನಸೇವೆ ಮರೆತು ಸ್ವಲಾಭಕ್ಕಾಗಿ ಪಕ್ಷದಿಂದ ಪಕ್ಷಕ್ಕೆ ಹಾರೋರ್ಗೆ ಜನರೇ ಬುದ್ಧಿ ಕಲಿಸ್ತಾರೆ ಕರ್ನಾಟಕದಲ್ಲೂ 15 ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯುತ್ತಿದ್ದು ಮಹಾರಾಷ್ಟ್ರ ಗಡಿಭಾಗದ ಬೆಳಗಾವಿ ರಮೇಶ್ ಜಾರಕಿಹೊಳಿ ಮಹೇಶ್ ಕುಮಟಳ್ಳಿ ಸೇರಿದಂತೆ ಪಕ್ಷಾಂತರಿಗಳಿಗೆ ಸೋಲಾಗಲಿದೆ ಅಂತಿದ್ದಾರೆ
ಕಾಂಗ್ರೆಸ್ ನಾಯಕ ಸಿದ್ದರಾಮಯ್ಯ ಅವರು ನಿಂತರೂ ಕೂಡ ಜನರು ಅವರನ್ನ ಸೋಲಿಸ್ತಾರೆ ಇಟ್ ಇಸ್ ಹ್ಯಾಪನ್ ಸೋ ಇನ್ ಗುಜರಾತ್ ಇನ್ ಮಹಾರಾಷ್ಟ್ರ ಗುಜರಾತ್ನಲ್ಲಿ ಯಾರ್ಯಾರು ಪಕ್ಷಾಂತರ ಮಾಡಿದ್ರು ಬಹುತೇಕ ಸೋತಿದ್ದಾರೆ ಮಹಾರಾಷ್ಟ್ರದಲ್ಲಿ ಯಾರ್ಯಾರು ಮಾಡಿದ್ರು ಬಹುತೇಕ ಸೋತಿದ್ದಾರೆ ಒಟ್ಟಿನಲ್ಲಿ ಮಹಾರಾಷ್ಟ್ರ ರಾಜಕೀಯದಲ್ಲಿ ಹೊಸದೊಂದು ಧ್ರುವೀಕರಣಕ್ಕೆ ವೇದಿಕೆ ಸಿದ್ದವಾಗಿದೆ ಹಾವು ಮುಂಗುಸಿಯಂತೆ ಕಚ್ಚಾಡುತ್ತಿದ್ದ ಶಿವಸೇನೆ ಎನ್ಸಿಪಿ ಒಂದಾಗಿದೆ ಇವರಿಗೆ ಕಾಂಗ್ರೆಸ್ ಕೂಡ ಸಾಥ್ ಕೊಟ್ಟಿದೆ ಕೋಮುವಾದಿಗಳು ಜಾತ್ಯತೀತರು ಅಂತ ಕಿಡಿಕಾರ್ತಿದ್ದವರು ಒಂದಾಗಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ ಏನೇ ಆದರೂ ಹಠ ಮಾಡದಂತೆ ಶಿವಸೇನೆಗೆ ಮುಖ್ಯಮಂತ್ರಿ ಹುದ್ದೆ ಏರ್ತಿದ್ದು ಬಿಜೆಪಿಯ ಅಮಿತ್ ಶಾ ದೇವೇಂದ್ರ ಫಡ್ನವೀಸ್ ಮತ್ತು ಪ್ರಧಾನಿ ಮೋದಿಗೆ ನಿದ್ದೆಯಲ್ಲದಂತೆ ಮಾಡಿದೆ ಹೀಗಾಗಿ ಶಿವಸೇನೆಗೆ ಅಧಿಕಾರ ತಪ್ಪಿಸಲು ಬಿಜೆಪಿ ಇನ್ನೂ ಕಸರತ್ತು ಮಾಡ್ತಾನೇ ಇದೆ ಮಹಾರಾಷ್ಟ್ರದಲ್ಲಿ ಇನ್ನೂ ರಾಷ್ಟ್ರಪತಿ ಆಳ್ವಿಕೆಯೇ ಇದ್ದು ಬಿಜೆಪಿ ಕೂಡ ಸರ್ಕಾರ ರಚಿಸಲು ಕೊನೆವರೆಗೂ ಎಲ್ಲ ಅವಕಾಶಗಳನ್ನು ಬಳಸಿಕೊಳ್ತಿದೆ ಹೌದು ಅಧಿಕಾರಕ್ಕಾಗಿ ರಾಜಕೀಯ ಪಕ್ಷಗಳು ಏನ್ ಬೇಕಾದ್ರೂ ಮಾಡುತ್ತವೆ ಮಹಾರಾಷ್ಟ್ರದಲ್ಲಿ ಒಂದು ಕಾಲದ ಬದ್ಧ ವೈರಿಗಳು ಮೈತ್ರಿ ಮಾಡಿಕೊಂಡು ಸರ್ಕಾರ ರಚಿಸಲು ಮುಂದಾಗಿದ್ದಾರೆ ಎಡಬಲ ಅಂತ ಇದ್ದ ಶಿವಸೇನೆ ಎನ್ಸಿಪಿ ಕಾಂಗ್ರೆಸ್ ಒಂದಾಗಿರೋದು ನಂಬಲು ಅಸಾಧ್ಯವಾಗಿದೆ ಇತ್ತ ಇವರಿಗೆ ಅಧಿಕಾರ ತಪ್ಪಿಸಲು ಬಿಜೆಪಿ ಕೂಡ ಒಂದು ಕೈ ಹಾಕುತ್ತಲೇ ಇದೆ ಒಟ್ಟಿನಲ್ಲಿ ಅಧಿಕಾರ ಯಾರ ಪಾಲಾಗುತ್ತೋ ಕಾದು ನೋಡಬೇಕಾಗಿದೆ ಇದಾಗಿದ್ದೇ ಹೊತ್ತಿನ ವಿಶೇಷ ನಂಬಿಕೆ ಮತ್ತು ವಿಶ್ವಾಸಾರ್ಹ ನ್ಯೂಸ್ಗಾಗಿ ನೋಡ್ತಾ ಇರಿ ಟಿವಿ 5 ಇದು ವಾಸ್ತವದ ಪ್ರತಿರೂಪ